ಕರ್ನಾಟಕ ಸರ್ಕಾರದ ತೋಟಗಾರಿಕೆ ಇಲಾಖೆ ಇವತ್ತು ಲಾಲ್ಬಾಗ್ದಲ್ಲಿ ಈ ಫಲಪುಷ್ಪ ಪ್ರದರ್ಶನವನ್ನು ಮಾಡಿ ಅತ್ಯಂತ ನೂತನವಾಗಿ ಅನುಭವ ಮಂಟಪ ಪರಿಕಲ್ಪನೆ ಮತ್ತು ಅವರು ಸಾಗಿ ಬಂದಂಥ ದಾರಿ ಇದೆಲ್ಲವನ್ನು ಭಾಳ ಸಮಗ್ರವಾಗಿ ಅತ್ಯಂತ ಸುಂದರವಾಗಿ ಇದನ್ನು ಭಾಳ ಶ್ರಮ ವಹಿಸಿ ಈ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಪಪ್ಪತಮ್ಮವರಿಗೆ ಕೂಡ ಕಾರಣಕರ್ತರು ಯಾರ್ಯಾರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಬಸವಾದಿ ಶರಣರು ಬಸವಣ್ಣವರು ಜಗತ್ತಿಗೆ ಬೆಳಕನ್ನು ತಂದುಕೊಟ್ಟಂಥವ್ರು. ಅದಕ್ಕೆ ನಾವು ಬಸವಣ್ಣವ್ರನ್ನ ವಿಶ್ವಗುರು ಅಂತೀವಿ. ವಚನಗಳ ಮೂಲಕ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದ ಮೂಲಕ ಎಲ್ಲ ಕಾಯಕ ವರ್ಗದ ಜನರು ತೆಗೆದುಕೊಂಡು ಒಂದು ಸಾಮಾಜಿಕ ಹೋರಾಟವನ್ನು ಮಾಡಿ ಆಡು ಭಾಷೆ ವಚನಗಳ ಮೂಲಕ ಮೇಲು ಕೀಳು ಇದೆಲ್ಲವನ್ನು ತೆಗೆದುಹಾಕಿ ಒಂದು ಸಮಾನತೆ ಕಡೆಗೆ ಸಮಾಜ ನಿರ್ಮಾಣ ಆಗಬೇಕು ಅಂಥೇಳಿ ಮಹಿಳೆಯರಿಗೂ ಕೂಡ ಸಮಾನವಾಗಿರುವಂಥ ಹಕ್ಕು, ಅದಲ್ಲದೆ ಈ ಅನಿಷ್ಟ ಪದ್ಧತಿಗಳು ಕೆಟ್ಟ ಪದ್ಧತಿಗಳು ಮೂಢನಂಬಿಕೆಗಳಿಗೆ ವಿರೋಧವಾಗಿ ಒಂದು ಸುಂದರ ಸಮಾಜ ನಿರ್ಮಾಣ ಆಗಬೇಕು ಅಂತ ಕನಸನ್ನು ಕಂಡು 12ನೇ ಶತಮಾನದಲ್ಲಿ 800 ವರ್ಷದ ಹಿಂದೆ ಪ್ರಬಲವಾದಂಥ ಸಿದ್ಧಾಂತವನ್ನು ಕೊಟ್ಟು ಒಂದು ಬಸವ ಧರ್ಮವನ್ನು ಸ್ಥಾಪಿಸಿ ಇವತ್ತು ಈ ನಾಡಿಗೆ ಬೆಳಕನ್ನು ತಂದುಕೊಟ್ಟವರು. ಈಗಾಗಲೇ ನಮ್ಮ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳು ಬಸವಣ್ಣವ್ರನ್ನ ಇತ್ತೀಚೆಗೆ ಕೆಲವೇ ದಿನಗಳ ಹಿಂದೆ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂಥೇಳಿ ಗೌರವಿಸಿದ್ದನ್ನು ಮುಂದಿನ ಪೀಳಿಗೆಗೆ ಈ ಒಂದು ಅನುಭವ ಮಂಟಪ ಅಂತ ಹೇಳಿದ್ರು. ಬಸವಣ್ಣವ್ರು ಹೇಗಿದ್ರು ಅವರೆಲ್ಲರ ಬಗ್ಗೆ ಚರಿತ್ರೆ ಇತಿಹಾಸವನ್ನು ವಚನಗಳನ್ನ ಎಲ್ಲನೂ ಕೂಡ ಇಲ್ಲಿ ಹಾಕಿ ಭಾಳ ಸುಂದರವಾಗಿ ಒಂದು ಸರಿನ ಏರ್ಪಡಿಸಿದ್ದಾರೆ. ಭಾಳ ಸಂತೋಷ ಆಯ್ತು ಅದನ್ನು ನೋಡಿ. ಬಹುಶಃ ಇದು ಶಾಶ್ವತವಾಗಿ ಇದೇ ರೀತಿಯ ಒಂದು ಇದನ್ನು ಆಗಬೇಕು, ಮುಂದೊಂದು ದಿನ ಅದನ್ನು ನಿರಂತರವಾಗಿ ತುಂಬ ಮುಂದಿನ ಪೀಳಿಗೆಗೆ ಒಂದು ಪ್ರೇರಣೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಸುಂದರವಾಗಿ ಮಾಡಿದ್ದಾರೆ. ನಾನು ಅವ್ರನ್ನ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ನಾನು ಕೂಡ ಭಾಳ ಸಂತೋಷಪಟ್ಟಿದ್ದೀನಿ ಇದನ್ನು ಬಂದು ನೋಡಿ. ಇವತ್ತು ಭಾಳ ಒಳ್ಳೆಯ ಕೆಲಸವನ್ನು ತುಂಬ ಸರ್ ಇಲಾಖೆಯವರು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.